ನಂಬಕೆ ಇಲ್ಲ ಹಿಂದೇನೇ ಮಾಡಿಲ್ಲ ಅವರು ಇನ್ನು ಮುಂದೆ ಏನು ಮಾಡ್ತಾರ ಅಂತ ನಂಬಕೆ ಇಟ್ಕೋಬೇಕು ನಾವು ಇಲ್ಲ ನಮಗೆ ಉದ್ಯೋಗ ಕೊಡ್ರಿ ಉದ್ಯೋಗ ಕೊಟ್ರೆ ನಾವು ಕೆಲಸ ಮಾಡ್ತೇವೆ ಕೆಲಸ ಮಾಡ ಬಂದೆ ಅಣ್ಣ ಟ್ಯಾಕ್ಸ್ ಕಟ್ಟು ಅದು ನಾವು ಕೆಲಸ ಈಗ ನಿರುದ್ಯೋಗ ಎಷ್ಟು ದಿನ ಅಂತ ಕೊಡ್ತಾರೆ ಹೇಳಿ ಅವರು ಅದು ಸುಮ್ಮನೆ ಆಶ್ವಾಸನೆ ಅಷ್ಟೇ ಮುಂದೆ ಎಲೆಕ್ಷನ್ ಆದ್ಮೇಲೆ ಅವರು ಏನು ಕೊಡ್ತಾರೋ ಬಿಡ್ತಾರೋ ಗ್ಯಾರಂಟಿ ಇಲ್ಲ ಸುಮ್ಮನೆ ಈಗ ಯುವಕರು ಹೆಂಗಂದ್ರೆ ತಾವಾಗ ತಾವ ದುಡಿಬೇಕಾಗುತ್ತೆ ಅವರ ಮೇಲೆ ಡಿಪೆಂಡೆಂಟ್ ಆಗಿರಬಾರದು ಯಾವತ್ತು ಧರ್ಮಕ್ಕೆ ಸಪೋರ್ಟ್ ಮಾಡುವ ಪಕ್ಷ ಬಿಜೆಪಿ ಅದಕ್ಕೆ ನಾವು ಯಾವಾಗಲೂ ಸಪೋರ್ಟ್ ಮಾಡ್ತೀವಿ ಇಲ್ಲಿ ಸಮಸ್ಯೆಗಳು ಏನಿಲ್ಲ ಸರ್ ಇವಾಗ ಎಲ್ಲ ನಮ್ಮ ಶಾಸಕರೆಲ್ಲ बीजेपी सरकार इवर ऐन सूढ़ मंदी ओट ओट तक मैंड डवर्ट मंदी नमुग जन तौंद जीवन को अट प्रीति क्षेत्र शासक ऐन जो ना नम जो अस्ट साक मैडम शासक जनपर अभिवृद्धि ಹೌದ ಸರ್ ಇವಾಗ ಈ 5 ವರ್ಷ ಪಿರಿಯಡ್ ಒಳಗೆ ನೋಡಬೇಕಂದ್ರೆ 1700 ಕೋಟಿ ಕಿತ್ತನ ಜಾಸ್ತಿ ಕೆಲಸಗಳು ಇಲ್ಲಿ ನಮ್ಮ ಆಳಂದ ಒಳಗೆ ಆಗಿವೆ ಸರ್ ಈಗ ಆಲ್ರೆಡಿ ನಮ್ಮ ಶಾಸಕರು ಬಹಳ ಅಷ್ಟು ಎಲ್ಲಾ ಕಡೆ ಹೋಗಿ ಎಲ್ಲಾ ಜನಗಳ ಸಮಸ್ಯೆಗಳನ್ನು ಅರ್ಥ ಮಾಡ್ಕೊಂಡು ಅವರಿಗೆ ಕೇಳ್ಕೊಂಡು ಆ ರೀತಿ ಕೆಲಸನ ಮಾಡ್ಲಗತ್ತಾರೆ ಇಲ್ಲಿ ನಮ್ಮ ಆಳಂದ ಏನಪ್ಪ ಏನದ ಅಂತಂದ್ರಿ ಅವರು ಇದ್ರೆ ಒಂದು ನಮ್ಮ ಅಂತ ಹೆಣ್ಣುಮಕ್ಕಳಿಗೆ ಆಗಲಿ ಸ್ವಲ್ಪ ನಮ್ಮ ಹಿಂದೂಗಳಿಗೆ ಆಗಲಿ ಟೋಟಲಿ ಹೇಳಬೇಕಂದ್ರೆ ನಮ್ಮ ಶಾಸಕರು ಬಂದ್ರೆ ನೆಕ್ಸ್ಟ್ ನಾವು ಇನ್ನ ಇಷ್ಟ ಅಭಿವೃದ್ಧಿ ಕಾಣ್ತೀವಿ ಸ್ವಲ್ಪ ನಮ್ಮ ಭರವಸೆ ಅನ್ನೋದು ಜೀವನದೊಳಗೆ ಉತ್ಸಾಹ ಅನ್ನೋದು ಜಾಸ್ತಿ ಇದ್ದಿರ್ತದ್ರಿ ಸರ್ ಅದಕ್ಕೆ ನೆಕ್ಸ್ಟ್ ನಾವು ಅವರೇ ಶಾಸಕರ ಆಗಬೇಕು ಅಂತ ಅನ್ನೋದು ನಮ್ಮ ಇಚ್ಛೆ ರೀ ಈಗ ಕಾಂಗ್ರೆಸ್ ಅವರೇ ನಿರುದ್ಯೋಗಿಗಳಿಗೆ 3000 ಆಮೇಲೆ ವಿದ್ಯುತ್ ಯೂನಿಟ್ ಸರ್ ಅದೆಲ್ಲ ಸುಳ್ಳು ಸರ್ ಆಕ್ಚುಲಿ ದೊಡ್ಡ ಮ್ಯಾಟಿ ಉದ್ಯೋಗ ಬೇಕು ಸ್ವಾವಲಂಬಿಗಳೇ ನಾವೇ ಬದುಕಬೇಕು ಸರ್ ಇಲ್ಲಿ ಎಲ್ಲ ಜನಪಿ ಶಾಸಕರು ಎಲ್ಲ ನಿಮಗೆಲ್ಲ ಅನುಕೂಲ ಮಾಡ್ಕೊಟ್ರು ಮಾಡ್ಕೊಟ್ರು ಎಲ್ಲ ಕಡೆ ಅನುಕೂಲ ಎಲ್ಲ ಪ್ರತಿಯೊಂದು ಹಳ್ಳಿಗೆ ಎಲ್ಲ ತಾಲೂಕನಲ್ಲ ಅಭಿವೃದ್ಧಿಗಳಾಗಿ ಮತ್ತೆ ಏನಾದರೂ ಸಮಸ್ಯೆಗಳು ಕಂಡು ಬಂದಿಲ್ಲ ಏನು ಸಮಸ್ಯೆಗಳಿದ್ರೆ ನಮ್ಮ ಶಾಸಕರು ಎಲ್ಲ ಪರಿಹಾರ ಮಾಡ್ತಾರೆ ನಿಮ್ಮ ಶಾಸಕರಿಗೆ ಧರ್ಮ ಅದು ಬಂದಾಗ ಧರ್ಮ ಬಂದಾಗ ಫಸ್ಟ್ ನಿಂದ್ರೋದೆ ನಮ್ಮ ಶಾಸಕರು ಫ್ರೀಯಾಗಿ ದುಡ್ಡು ಕೊಡ್ತಾರೆ ಅಂತ ದುಡ್ಬೇಕು ಅಥವಾ ಏನಾದರೂ ಕೆಲಸ ಏನಾದರೂ ಬೇಕು ಇಲ್ಲ ನಮ್ಗೆ ಉದ್ಯೋಗ ಕೊಡ್ರಿ ಉದ್ಯೋಗ ಕೊಟ್ರೆ ನಾವು ಕೆಲಸ ಮಾಡ್ತೇವೆ ಕೆಲಸ ಮಾಡ ಬಂದೆ ಅಣ್ಣ ಟ್ಯಾಕ್ಸ್ ಕಟ್ಟು ಅದು ನಾವು ಕೆಲಸ ತಗೋತೀವಿ ಒಟ್ಟಿನಲ್ಲಿ ನಾವು ಓನರ್ ಆಗ್ತೀವಿ ಅಂತ ಹಾಂ ಓನರ್ ಆಗ್ತೀವಿ ದುಡ್ಡು ಬೇಕಾಗಿಲ್ಲ ಬೇಕಾಗಿಲ್ಲ ನಮ್ಗೆ ಸರ್ ಇಲ್ಲಿರೋ ಕೆಲಸ ಅಭಿವೃದ್ಧಿಗಳ ಹೆಂಗೆ ಆಗ್ಲತ್ತಾರೆ ಚಲೋ ಆಗ್ಲಿಕ್ಕತ್ತಾರ ಬಿಜೆಪಿ ಅವರು ಎಲ್ಲ ಕೆಲಸ ಮಾಡ್ಲಿಕ್ಕೆ ಇರ್ತಾರೆ ಅವರು ಎಲ್ಲ ಜನ ಏನು ಸಮಸ್ಯೆ ಇಲ್ಲ ನಮ್ಮ ಜನ ಅವರು ನಮ್ಮ ಮೇಲೆ ಭರವಸೆ ಇಡ್ತಾರೆ ಅವರು ಈಗ ಕಾಂಗ್ರೆಸ್ ದವರು ನಿರುದ್ಯೋಗಿಗಳಿಗೆ ರೊಕ್ಕ ಕೊಡತಾರೆ ರೊಕ್ಕ ಬೇಕೆ ಅಥವಾ ಏನಾದರೂ ಕೆಲಸ ಏನಾದರೂ ಕೊಡಿಸ್ಬೇಕು ಅಂತಾರೆ ಇಲ್ಲ ರೊಕ್ಕ ಕೊಡೋದು ಏನು ಗರಜ್ ಇಲ್ಲ ಜನ ಅವರಿಗೆ ಕೆಲಸ ಬೇಕಲ್ಲ ಅವ್ರ ಮನಸ್ಸೊಳಗೆ ಏನಾದರೂ ಇರ್ತದೆ ಅದೇ ನಮ್ಮ ಮಾಡಬೇಕು ನಮ್ಮ ಬಿಜೆಪಿ ಅವರು ಎಲ್ಲ ಮಾಡ್ತಾರೆ ಜನಪರಿ ಈಗ ಇಲ್ಲಿ ಅಭಿವೃದ್ಧಿ ಕೆಲಸಗಳು ಏನೇನಾಗಿವೆ ಏನು ಸ್ವಲ್ಪ ರೋಡ್ ಮತ್ತು ನೀರಿನ ಕೆಲಸ ಆಗ್ಯದ ಎಲ್ಲ ಪೂರ ಜನ ಏನೇನು ಕೆಲಸ ಹೇಳ್ತಾರೆ ಅದು ಪೂರ ಮಾಡ್ಯಾರ ಎಲ್ಲ ಹಳ್ಳಿ ಊರಾಗೆ ಅವ್ರು ಕೆಲಸ ಮಾಡ್ಯಾರ ಅವರು ಜನಪ್ರಿಯ ಶಾಸಕರು ಅವ್ರು ಕೆಲಸ ಮಾಡ್ತಾರೆ ನಾವು ಅವ್ರ ಕಡೆನೇ ಇರ್ತೀವಿ ನಮ್ಮ ಕ್ಷೇತ್ರದ ಅಭಿವೃದ್ಧಿ ಕೆಲಸಗಳು ಸಾಕಷ್ಟು ಆಗಿವೆ ಸರ್ ಓಕೆ ಇಲ್ಲಿರೋ ಸಮಸ್ಯೆಗಳೇನು ಸರ್ ಇಲ್ಲಿ ಸಮಸ್ಯೆಗಳು ಏನಿಲ್ಲ ಸರ್ ಇವಾಗ ಎಲ್ಲ ನಮ್ಮ ಶಾಸಕರು ಎಲ್ಲ ಕೆಲಸ ಮಾಡ್ಕೊಟ್ರು ಸರ್ ಏನು ಸಮಸ್ಯೆ ಇಲ್ಲ ಬೇಡ ಅಂದ್ರೆ ಈಗಿರೋ ಶಾಸಕರು ಎಲ್ಲ ಕೆಲಸಗಳು ಮಾಡ್ಕೊಡ್ತಿದ್ದಾರೆ ಹಾ ಸರ್ ಯಾವಾಗಲೂ ಅಭಿವೃದ್ಧಿ ಸಲುವಾಗಿ ಕೆಲಸ ಕಾರ್ಯಗಳನ್ನು ಕೈಯತ್ತು ಮಾಡ್ತಾರೆ ಸರ್ ಓಕೆ ಸರ್ ಈಗ ಸರ್ಕಾರದವರು ಫ್ರೀಯಾಗಿ ದುಡ್ಡು ಕೊಟ್ಟರೆ ತಗೊಳ್ತಾರೆ ಅಥವಾ ಏನಾದರೂ ಉದ್ಯೋಗ ಅಥವಾ ಏನಾದರೂ ಬೇಕಾ ಸರ್ ಉದ್ಯೋಗ ಕೊಡಬೇಕಲ್ಲ ಸರ್ ದುಡ್ಡು ತಗೊಂಡ್ರೆ ಅದಕ್ಕೆ ಪ್ರಯೋಜನ ಆಗಲ್ಲ ಮತ್ತೆ ದೇಶ ಮತ್ತೆ ಧರ್ಮದ ವಿಷಯಕ್ಕೆ ಬಂದ್ರೆ ನಿಮ್ಮ ಶಾಸಕರು ನಿಮ್ಮ ಜೊತೆ ನಿಂತ್ಕೋತಾರೆ ಸರ್ ದೇಶ ಸಲುವಾಗಿ ಇದು ಹರ ಸರ್ ಅವರು ಧರ್ಮ ಸಲುವಾಗಿ ಹರ ಸರ್ ಸರ್ ನಿಮ್ಮ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕೆಲಸಗಳು ಯಾವ ತರ ಆಗ್ಯಾವ ಈಗ ಆಲ್ರೆಡಿ 5 ವರ್ಷದಿಂದ ಎಲ್ಲ ಚೆನ್ನಾಗಿ ನಡೀತಿದೆ ಈಗ ಮುಂದೇನು ಚೆನ್ನಾಗಿ ನಡೆಯುತ್ತೆ ನೆಕ್ಸ್ಟ್ ನಮ್ಮ ಬಿಜೆಪಿ ಪಾರ್ಟಿ ಬರುತ್ತೆ ಅದು ಆದ ಬಿಜೆಪಿ ಪಕ್ಷ ಬಂದಾಗ ಇನ್ನು ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಿದ್ದಾರೆ ಸಮಸ್ಯೆಗಳೇನು ಇಲ್ಲ ಎಲ್ಲ ಚೆನ್ನಾಗಿ ನಡ್ಕೊಂಡು ಹೋಗ್ತಿದ್ದಾರೆ ಆದರೆ ಈಗಿರೋ ಶಾಸಕರು ಎಲ್ಲ ಜನಪರ ಕೆಲಸಗಳೆಲ್ಲ ಮಾಡ್ತಿದ್ದಾರೆ ಕಾಂಗ್ರೆಸ್ ಅವರು ಗ್ಯಾರಂಟಿ ನಿರುದ್ಯೋಗಿಗಳಿಗೆ 3000 ಕೊಡ್ತೀನಿ ಅಂತಿದ್ರು ಅದರ ಬಗ್ಗೆ ಏನು ಈಗ ನಿರುದ್ಯೋಗ ಎಷ್ಟು ದಿನ ಅಂತ ಕೊಡ್ತಾರೆ ಹೇಳಿ ಅವರು ಅದು ಸುಮ್ಮನೆ ಆಶ್ವಾಸನೆ ಅಷ್ಟೇ ಮುಂದೆ ಎಲೆಕ್ಷನ್ ಆದ್ಮೇಲೆ ಅವರು ಏನು ಕೊಡ್ತಾರೋ ಬಿಡ್ತಾರೋ ಗ್ಯಾರಂಟಿ ಇಲ್ಲ ಸುಮ್ಮನೆ ಈಗ ಯುವಕರು ಹೆಂಗಂದ್ರೆ ತಾವಾಗ ತಾವ ದುಡಿಬೇಕಾಗುತ್ತೆ ಅವ್ರ ಮೇಲೆ ಡಿಪೆಂಡೆಂಟ್ ಆಗಿರಬಾರದು ಯಾವತ್ತು ಧರ್ಮಕ್ಕೆ ಸಪೋರ್ಟ್ ಮಾಡುವ ಪಕ್ಷ ಬಿಜೆಪಿ ಅದಕ್ಕೆ ನಾವು ಯಾವಾಗಲೂ ಸಪೋರ್ಟ್ ಮಾಡ್ತೀವಿ ಸರ್ ಕಾಂಗ್ರೆಸ್ ದರ ಇವಾಗ ಫ್ರೀ ದುಡ್ಡು ಕೊಡ್ತೀನಿ ಅಂತ 3000 ಫ್ರೀ ಬೇಕಾ ಅಥವಾ ಕೆಲಸ ಫ್ರೀ ಬೇಕಾಗಿಲ್ರಿ ನಮಗೆ ದುಡ್ಡು ಬೇಕಾಗಿದೆ ಅಂದ್ರೆ ಕೆಲಸ ಬಯಸ್ತೀರಿ ನಾವು ಹಾಂ ಓಕೆ ಈಗ ಇಲ್ಲಿ ಇದ್ದ ಕೆಲಸಗಳೆಲ್ಲ ನಡೆತಾವ ಸರ್ ಇದು ಶಾಸಕರು ಕೆಲಸ ನಡೆದ್ರೆ ಕೆಲಸ ಆಗ್ಯಾವ ಅಂದ್ರೆ ಏನ ಸಮಸ್ಯೆಗಳು ಸಮಸ್ಯೆಗಳು ತೋಡೆ ಅವರಿ ಏ ಲಂಬದಿಲ್ಲ ಆತ ಹೋಗಿ ಆತ ಮುಂದೆ ಸರ್ ನಿಮ್ಮ ಕ್ಷೇತ್ರದಾಗ ಅಭಿವೃದ್ಧಿ ಕೆಲಸ ಎಲ್ಲ ಕರೆಕ್ಟ್ ಆಗಿ ಆಗ್ಲತ್ತವ್ರ ಎಲ್ಲ ಹಾಂ ಕರೆಕ್ಟ್ ಆಗಿ ಆಗ್ಯಾವ್ರಿ ಅಂದ್ರೆ ಏನರ ಮುಖ್ಯ ಪ್ರಾಬ್ಲಮ್ ಗಳು ಏನರ ಅವೇನ್ರ ಸಮಸ್ಯೆಗಳು ಪ್ರಾಬ್ಲಮ್ ಏನಿಲ್ಲ ಕೆಲಸ ಸರಿಯಾಗ್ಯಾವ ಅಂದ್ರೆ ಈಗ ಶಾಸಕರು ಜನಪರ ಕೆಲಸ ಮಾಡ್ಲತ್ತಾರ ಮಾಡ್ಲತ್ತಾರ
ನಮ್ಗೆ ಯಾವಾಗ ಹೋದ್ರೆ ನಮ್ಗೆ ಕಿಮ್ಮತ್ ಕೊಡ್ತಾರೆ. ಸರ್ಕಾರದವ್ರು ಫ್ರೀಯಾಗಿ ರೊಕ್ಕ ಕೊಡ್ತೀನಿ ಹೇಳ್ತಾರೆ, ಅದಕ್ಕೆ ಕಾಂಗ್ರೆಸ್ದವ್ರು ಏನು ಕೊಡ್ತಾ ಅಂತಾರೆ ರೀ, ತಿಂಗಳ 2 ತಿಂಗಳ ಕೊಟ್ಟ ಮಾಡ್ಕೊತೀನಿ ಮುಂದೆ ಹಾರ್ಸ್ ಹೊಡ್ತಾರೆ, ಅದೇನು ಇದಾಗಲ್ಲ. ಉದಾಹರಣೆ ಅಂದ್ರೆ ನಿರುದ್ಯೋಗಿಗಳಿಗೆ 3000 ಕೊಡ್ತೀನಿ ಅಂತಾರೆ, ನಿರುದ್ಯೋಗ ಏನು ಕೊಡ್ತಾರೆ, 1 ತಿಂಗಳ 8 ತಿಂಗಳ ಕೊಡ್ತಾರೆ ಅಷ್ಟೇ. ಹ್ಞೂ, ಮುಂದೇನು ಅಭಿವೃದ್ಧಿ ಆಗಲ್ಲ. ಇದೇನಾಗ್ತದೆ ಮುಗಿದು ಇದೇ ಕರೆಕ್ಟ್ ಆಗ್ತದೆ. ನಿಮ್ದೇನಾರ ಸಮಸ್ಯೆ ಹೇಳಕ್ಕೆ ನೀವು ಶಾಸಕರ ಹತ್ರ ಹೋದಾಗ ಶಾಸಕರ ಶಾಸಕರನ್ನ ಭೇಟಿ ಆಗ್ಬಿಡ್ತೀನಿ ರೀ, ಹೋಗಿನ ಶಾಸಕರಿಗೆ ಹೋಗಿ ಮನೆಗೆ ಹೋಗಿ ಭೇಟಿ ಆಗ್ಬಿಡ್ತೀನಿ, ಮನೆಗೆ ಹೋಗಿ ಮಾಡಿ ಮತ್ತೆ ಕುರ್ಚಿಯಾಗಿ ಕೂಡಿಸ್ತಾರೆ ನಮ್ಗೆ ಶಾಸಕರು. ಓಕೆ ಸರ್, ಈಗ ದೇಶ ಧರ್ಮ ಅಂತ ಬಂದಾಗ ಶಾಸಕರು ನಿಮ್ಮ ಪರ ನಿಲ್ತಾರ ರೀ? ಹಾಂ, ನಿಲ್ತಾರೆ ಸರ್. ಈಗ ನಿಮ್ಮ ಕ್ಷೇತ್ರದಾಗ ಎಲ್ಲ ಕೆಲಸ ಕರೆಕ್ಟಾಗಿ ಆಗ್ಲತ್ತವ ರೀ? ಕಂಟಿನ್ಯೂ ಅದ ರೀ ಕೆಲಸ, ಕೆಲವು ಹಳ್ಳಿ ಕಡೆ ಆಗಿ ಹೋಗಿ ಈಗ ಆಳಂತ ತಾಲೂಕಿಗೆ ಸ್ವಲ್ಪ ನಿಂತವೆ. ಮತ್ತೇನಾರ ಸಮಸ್ಯೆಗಳು ಏನಾದರೂ? ಏನಿಲ್ಲ, ಎಲ್ಲ ಅನುಕೂಲ ಅದ. ಅಂದ್ರೆ ಈಗಿರೋ ಶಾಸಕರೆಲ್ಲ ಕರೆಕ್ಟ್ ಆಗಿ ಮಾಡ್ತಾರೆ? ಕರೆಕ್ಟ್ ಮಾಡ್ರಿ. ಈ ಕಾಂಗ್ರೆಸ್ ಅವರು ಗ್ಯಾರಂಟಿ ನಿರುದ್ಯೋಗ ಅಂತ 3000 ಕೊಡ್ತಾರೆ, ದುಡ್ಬೇಕಾ ಅಥವಾ ನಿಮ್ಗೆ ಕೆಲಸ ಬೇಕು? ಅವರು ಗೆದ್ದತನ ಹೇಳ್ತಾರೆ ರೀ, ಗೆದ್ದ ಬಳಕೆ ಅಂದ್ರೆ ಒಟ್ಟು ಕಿಮ್ಮತ್ ಮಾಡಲ್ಲ. ಇದು BJP ಸರ್ಕಾರ ಯಾವಾಗಲೂ ಮಾಡ್ತದ್ರಿ. ಅದ್ರ ನಿಮ್ಮ ಸಮಸ್ಯೆ ಕೇಳಿದ್ರೆ ನಿಮ್ಮ ಶಾಸಕರು ಎನಿ ಟೈಮ್ ನಿಮ್ಗೆ ಸಿಗ್ತಾರೆ ರೀ? ಯಾವಾಗೂ ಸಿಗ್ತಾರೆ. ನೀವೇನು ಮುಂದೆ ಬದಲಾವಣೆ ಬಯಸ್ತೀರಿ? ಏನು ಮಾಡ್ರಿ, ಇದೇ ಕಂಟಿನ್ಯೂ ನಡೀತದೆ ರೀ, ನಾಳೆ ಸರ್ಕಾರನೂ ಇದೇ ನಡೀತದೆ, ತಳಗ. ಸರ್, ನಿಮ್ಮ ಕ್ಷೇತ್ರದಾಗ ಅಭಿವೃದ್ಧಿ ಕೆಲಸ ಎಲ್ಲ ಹೇಗೆ ಕಲಿತವ್ರಿ? ನಮ್ಮ ಕ್ಷೇತ್ರ ಅಭಿವೃದ್ಧಿ ಕೆಲಸ ಭಾಳ ಚೆನ್ನಾಗಾಗ್ಯಾವ್ರಿ. ಅಂದ್ರೆ ಈಗಿನ ಶಾಸಕರೆಲ್ಲ ಜನಪರ ಕೆಲಸ ಮಾಡ್ಲತ್ತಾರೆ? ಹಾಗೆ ಮಾಡ್ಲತ್ತಾರೆ. ಸರ್, ಕಾಂಗ್ರೆಸ್ ಅವ್ರು ಗ್ಯಾರಂಟಿ ನಿರುದ್ಯೋಗಿ ಅಂತ 3000 ಕೊಡತ್ತಾರೆ, ಅದ್ರ ಬಗ್ಗೆ ಏನು? ಸುಳ್ಳು ಅದಾರೆ ಎಲ್ಲಾರು, ಹ್ಯಾಂಗ ಕೊಡ್ತಾರೆ, ಎಲ್ಲಿ ಕೊಡ್ತಾರೆ ಹೇಳ್ರಿ ಅವ್ರು. ನಮ್ಮ ರೊಕ್ಕನೇ ಅವರು ನಮ್ಗೆ ಕೊಡೋರು ಅವ್ರಿ. ಇವ್ರು ಏನು ಮಾಡೋದು, ಸುಳ್ಳು ಹೇಳಿ ಮಂದಿಗೆಲ್ಲ ಓಟ್ ತೊಗೋಬೇಕಂತ ಮೈಂಡ್ ಡೈವರ್ಟ್ ಮಾಡ್ತಾರೆ ಮಂದಿ. ಸರ್, ನಿಮ್ಮ ಶಾಸಕರು ಯಾವಾಗ ನಿಮ್ಮ ತೊಂದರೆ ಅಂತ ಹೋದಾಗ ನಿಮ್ಮ ಜೊತೆ ನಿಲ್ತಾರೆ ರೀ? ಅವ್ರು ನಮಗೆ ಜರ ತೊಂದರೆ ಆದ್ರೆ ಜೀವನೇ ಕೊಡ್ತಾರೆ ಅವ್ರು, ಅಟ್ ಪ್ರೀತಿ ಮಾಡ್ತಾರೆ ನಮ್ಮ ಕ್ಷೇತ್ರ ಶಾಸಕರು. ಧರ್ಮಪ್ಪ ಅಂತ ಬಂದಾಗ ನಿಮ್ಮ ಜೊತೆ ನಿಲ್ತಾರೆ ಎನಿ ಟೈಮ್? ಫಸ್ಟ್ ಅವ್ರು ನಾವು ನಿಂದ್ರಕ್ಕಿಂತ ಮೊದಲು ಅವರೇ ನಿಂದಿರ್ತಾರೆ. ಶಾಸಕರು ಭಾಳ ಚೆನ್ನಾಗಿ ಕೆಲಸ ಮಾಡ್ಯಾರ ರೈತರ ಪರವಾಗಿ, ದೀನ ದಲಿತರ ಪರವಾಗಿ, ಸಮಾಜ ಪರವಾಗಿ. ನಮ್ದೆಲ್ಲ ನಮ್ದು ಬಿಟ್ಟು ನಮ್ದೆಲ್ಲ ಸಮುದಾಯ ಬೋಟ್ ಅವರಿಗೆ ಬರ್ತಾವೆ, BJP ಪಕ್ಷಕ್ಕೆ ಬರ್ತಾವೆ, ಒಳ್ಳೆ ಕೆಲಸ ಮಾಡ್ಯಾರ. ಮೇಡಮ್, ನಿಮ್ಮ ಕ್ಷೇತ್ರ ಅಭಿವೃದ್ಧಿ ಕೆಲಸಗಳೆಲ್ಲ ಹೇಗಾಗಿವೆ? ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಸರ್. ಇಲ್ಲಿರೋ ಮುಖ್ಯ ಸಮಸ್ಯೆಗಳು ಏನಾದರೂ ಇದೆಯಾ ನಿಮಗೆ? ನೀರಿನೊಂದೇ ಸಮಸ್ಯೆ ಸರ್. ಅಂದ್ರೆ ಈಗಿರೋ ಶಾಸಕ ಜನಪ್ರಿಯ ಕೆಲಸ ಮಾಡ್ತಾರೆ? ಮಾಡ್ತಾರೆ ಸರ್. ಈಗ ಕಾಂಗ್ರೆಸ್ ಅವ್ರು ಗ್ಯಾರಂಟಿ ನಿರುದ್ಯೋಗಿ ಅಂತ 3000 ರೂಪಾಯಿ ಕೊಡತ್ತಾರೆ ಕೆಲಸದವ್ರಿ, ಅದ್ರ ಬಗ್ಗೆ ಏನು ಹೇಳ್ತೀರಿ? ನಮಗೆ ಉದ್ಯೋಗ ಕೊಟ್ಟರೆ ಸಾಕು ಸರ್, ಮಾಡ್ಕೊಂಡು ಹೋಗ್ತೀರಿ, ಕೆಲಸ ಕೆಲಸ ಏನು ಬೇಕಾಗಿ. ನಿಮ್ಮ ಸಮಸ್ಯೆಗಳು ಹೇಳ್ಕೊಳಕ್ಕೆ ನಿಮ್ಮ ಶಾಸಕರು ನಿಮ್ಗೆ ಸಿಗ್ತಾರೆ ಮೇಡಮ್? ಸಿಗ್ತಾರೆ, ಹಲವಾರು ಸಲ ಬರ್ತಾರೆ ರೀ, ಸಿಗ್ತಾರೆ ರೀ, ನಾವು ಎಲ್ಲ ಹೇಳ್ಕೊಬೋದು ರೀ, ಮಾಡ್ಕೊಡ್ತಾರೆ ರೀ. ಈಗ ದೇಶ ಧರ್ಮ ಅಂತ ಬಂದಾಗ ಶಾಸಕ ನಿಮ್ಮ ಪರ ನಿಲ್ತಾರೆ ರೀ? ನಿಲ್ತಾರೆ. ನಿಮ್ಗೆ ಏನೇ ಕಷ್ಟ ಬಂದ್ರೆ ನಿಮ್ಮ ಜೊತೆ ನಿಲ್ತಾರೆ? ನಿಲ್ತಾರೆ. ನೀವೇನಾದ್ರೂ ಮುಂದೆ ಏನಾದರೂ ಬದಲಾವಣೆ ಬಯಸ್ತಿದ್ದೀರಿ? ಏನಿಲ್ಲರಿ, ಅವ್ರ ಜೊತೆ ನಾವು ಇರ್ತೀವಿ, ನಮ್ಮ ಜೊತೆ ಅವ್ರು ಇರ್ತಾರೆ, ಅಷ್ಟೇ ಸಾಕು. ಇಲ್ಲಿರೋ ಸಮಸ್ಯೆಗಳು ಏನಾದರೂ ಇದೆಯಾ ಮೇಡಮ್? ಇಲ್ಲಿ ಸಮಸ್ಯೆ ಏನಿಲ್ಲರಿ, ಬರೀ ನೀರಿಂದ ಇಷ್ಟೇ ಸಮಸ್ಯೆ ಅದ ರೀ. ಅಂದ್ರೆ ಈಗಿರೋ ಶಾಸಕ ಎಲ್ಲ ಕೆಲಸ ಎಲ್ಲ ಕರೆಕ್ಟ್ ಮಾಡ್ಯಾರ ರೀ. ಕಾಂಗ್ರೆಸ್ ಅವ್ರು ಗ್ಯಾರಂಟಿ ನಿರುದ್ಯೋಗ ಅಂತ 3000 ರೂಪಾಯಿ ಕೊಡತ್ತಾರೆ ರೀ. ನಿಮ್ಗೆ ಹಣ ಬೇಕಾ ಅಥವಾ ಏನಾದರೂ ಕೆಲಸ ಬೇಕಾ? ನಮಗೆ ಕೆಲಸ ಬೇಕು ರೀ. ನಿಮ್ಮ ಸಮಸ್ಯೆಗಳು ಕೇಳ ನಿಮ್ಮ ಶಾಸಕರು ಸಿಗ್ತಾರೆ ರೀ ಮೇಡಮ್? ಸಿಗ್ತಾರೆ ಎನಿ ಟೈಮ್. ನಮ್ಮ ಶಾಸಕರು ನಮ್ಮ ಶಾಸಕರು ಹರ ಅಂದೆ ಅವ್ರು ಅನ್ಸೋಳಲೇ ಸಣ್ಣ ಒಂದು ಸಣ್ಣ ಕೂಸುಗಳು ಭೀ ಮಾತು ಹೇಳಿದ್ರೆ ಅವ್ರು ಮಾತು ಕೇಳ್ತಾರೆ ನಮ್ಮ ಶಾಸಕರು. ನಿಮ್ಮ ಕ್ಷೇತ್ರದಾಗ ಅಭಿವೃದ್ಧಿ ಕೆಲಸ ಹೇಗೆ ಆಗ್ಲತ್ತವ ರೀ? ಎಲ್ಲ ಸರಿಯಾಗಿ. ಇಲ್ಲಿರುವ ಮುಖ್ಯ ಸಮಸ್ಯೆಗಳು ಏನ್ರಿ ನಿಮ್ದು? ನಮ್ಮ ನೀರಿನ ಅಂದೇ ಸರ್. ಕಾಂಗ್ರೆಸ್ ಗ್ಯಾರಂಟಿ ನಿರುದ್ಯೋಗಿಗಳಿಗೆ 3000, ಗೃಹಿಣಿಯರಿಗೆ 2000 ರೂಪಾಯಿ ಫ್ರೀ ಕೊಡ್ತಿದಾರೆ, ಅದಕ್ಕೆ ಹೇಳ್ತೀವಿ. ನಮ್ಗೆ ದುಡ್ಡು ಬೇಕಲ್ರಿ ಸರ್, ಕೆಲಸ ಬೇಕು. ನಿಮ್ಮ ಸಮಸ್ಯೆ ಹೇಳ್ಕೊಳಕ್ಕೆ ನಿಮ್ದು ಶಾಸಕರು ಸಿಗ್ತಾರೆ? ಹಾಂ, ಬರ್ತೀವಿ. ಈಗ ದೇಶ ಮತ್ತೆ ಧರ್ಮ ಅಂತ ಬಂದಾಗ ನಿಮ್ಮ ಶಾಸಕ ಇರ್ತಾರೆ. ನೀವೇನಾದ್ರೂ ಬದಲಾವಣೆ ಬಯಸ್ತಿದ್ದಾರೆ ಅದರಲ್ಲಿ? ಏನಾಗಿ ಇಲ್ಲಿ ಆಳಂ ಕ್ಷೇತ್ರಕ್ಕೆ ಕೆಲಸ ಎಲ್ಲ ಕರೆಕ್ಟಾಗಿ ಆಗ್ಲತ್ತಾರೆ? ಹಾಂ, ಕರೆಕ್ಟ್ ಆಗಿ. ಏನಾದರೂ ಸಮಸ್ಯೆಗಳು ಕಂಡು ಬರುತ್ತೆ? ಸಮಸ್ಯೆನಿಲ್ಲ, ನೀರಿನ ಸಮಸ್ಯೆ, ಸ್ವಲ್ಪ ರೋಡಿನ ಸಮಸ್ಯೆ ಇತ್ತು, ಎಲ್ಲ ಮಾಡಿದ್ದಾರೆ ಅವರು. ಯಾವ ಥರ ಏನೋ ಕೆಲಸಗಳು ಏನಾದರೂ ಮಾಡ್ಬೇಕು? ಇಲ್ಲಿ ಯುವಕಗಳಿಗೆ ಕೆಲಸ, ಹುಡುಗರಿಗೆ ಭಾಳಷ್ಟು ಎಜುಕೇಷನ್ ಆಗಿ ಕೂತಿದ್ದಾರೆ ಹುಡುಗರು, ಅವ್ರಿಗೆ ಕೆಲಸ. ನಿಮ್ಮದು ಸಮಸ್ಯೆಗಳು ಸ್ಪಂದಿಸಲಿಕ್ಕೆ ನಿಮ್ಮ ಶಾಸಕರು ಕೈ ಸಿಗ್ತಾರೆ? ಹಾಂ ಹಾಂ, ಸಿಗ್ತಿದ್ದಾರೆ. ನಿಮ್ಮ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕೆಲಸಗಳೆಲ್ಲ ಹೇಗೆ ಆಗ್ಲತ್ತವ್ರಿ? ಸರಿಯಾಗಿ ನಡೆಸ್ಯಾರ ನೋಡ್ರಿ, ಎಲ್ಲ ಸರಿಯಾಗಿನೇ ನಡೆದಂಗೆ ಸದ್ಯ. ಆದ್ರೆ ಈಗಿನ ಶಾಸಕರು ಜನಪರ ಕೆಲಸ ಮಾಡ್ಲತ್ತಾರೆ? ಹಾಂ, ಮಾಡ್ಲತ್ತಾರ ರೀ. ಕಾಂಗ್ರೆಸ್ ಗ್ಯಾರಂಟಿ ಅಂತ ನಿರುದ್ಯೋಗಿಗಳಿಗೆ 3000, ಗೃಹಿಣಿಯರಿಗೆ 2000 ರೂಪಾಯಿ ಕೊಡತ್ತಾರೆ. ಇದ್ರ ಬಗ್ಗೆ ಇದ್ರ ಮೇಲೆ ನಿಮ್ಗೆ ನಂಬಿಕೆ ಅದ ನೋಡ್ರಿ? ವಿಶ್ವಾಸ ನಂಬಿಕೆ ಇಲ್ರಿ, ನಂಗೆ ಯಾವ ನಂಬಿಕೆ ಇಲ್ಲ ನೋಡ್ರಿ. ಬರ್ತಾರ ಮೇಲೆ ಯಾವ ನಂಬಿಕೆ ಇಲ್ಲ. ನಿಮ್ಮ ಸಮಸ್ಯೆ ಅಂತ ಬಂದಾಗ ನಿಮ್ಮ ಶಾಸಕರು ನಿಮ್ಗೆ ಸಿಗ್ತಾರೆ? ಹಾಂ, ಸಿಗ್ತಾರೆ. ನಿಮ್ಗೆ ಏನಾದರೂ ಇಲ್ಲಿ ಸಮಸ್ಯೆಗಳು ಏನಾದರೂ ಇದ್ದಾರೆ? ಇಲ್ಲ, ಏನು ಸಮಸ್ಯೆ. ಈಗಿನ ಶಾಸಕರು ಕೆಲಸ ಕರೆಕ್ಟಾಗಿ ಮಾಡ್ತಾರೆ? ಕರೆಕ್ಟಾಗಿ ಮಾಡ್ತಾರೆ. ಈಗಿನ ಶಾಸಕರು ನಿಮಗೆ ನಿಮ್ಮ ಕಷ್ಟಕ್ಕೆ ಸ್ಪಂದಿಸ್ತಾರೆ, ನಿಮ್ಗೆ ಸಿಗ್ತಾರೆ ಅವರು? ಹ್ಞೂ, ಸಿಗ್ತಾರೆ, ಬರ್ತಾರೆ. ಏನೇ ಪ್ರಾಬ್ಲಮ್ ಅಂದ್ರೆ ಸಾಲ್ವ್ ಮಾಡ್ತಾರೆ. ದೇಶ ಧರ್ಮ ಅಂತ ವಿಷಯದಾಗ ನಿಮ್ಮ ಹಿಂದೆ ನಿಂತ್ಕೋತಾರೆ? ಹಾಂ, ನಿಂತ್ಕೋತಾರೆ. ಏನಾದರೂ ಬದಲಾವಣೆ ಬಯಸ್ತೀರೇನು? ಏನಿಲ್ಲ, ಇದೇ ಸರಿಯಾಗಿದೆ, ಇವರೇ ಬರಬೇಕಂತ ಇಷ್ಟ ಅಷ್ಟೇ. ಮೇಡಮ್, ನಿಮ್ಮ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕೆಲಸಗಳನ್ನ ಹೇಗಾಗ್ಲತ್ತವ್ರಿ? ನಮ್ಮ ಕ್ಷೇತ್ರದಲ್ಲಿ ಕೆಲಸ ಎಲ್ಲನೂ ಮಾಡಿದ್ದಾರೆ, ರೋಡ್ ವ್ಯವಸ್ಥೆಯನ್ನು, ನೀರನ್ನು ಸಾಕಷ್ಟು ವ್ಯವಸ್ಥೆ ಮಾಡಿದ್ದಾರೆ. ಅಂದ್ರೆ ಈಗಿರೋ ಶಾಸಕರು ಎಲ್ಲ ಜನಪ್ರ ಕೆಲಸ ಮಾಡ್ಲತ್ತಾರೆ? ಮಾಡಾಗತ್ತಾರೆ. ಇಲ್ಲಿರೋ ಮುಖ್ಯ ಸಮಸ್ಯೆಗಳೇನಾದ್ರು ಇದೆಯಾ ಮೇಡಮ್?
ಸ್ವಲ್ಪ ಉಳಿದಿದೆ, ಆದರೂ ಕೂಡ ಸಾಕಷ್ಟು ಮಾಡಿದ್ದಾರೆ ನಮ್ಮ ಶಾಸಕರು. ಮೇಡಮ್, ಕಾಂಗ್ರೆಸ್ ಅವರು ಗೃಹಿಣಿಯರಿಗೆ 2000 ರೂಪಾಯಿ ಕೊಡ್ತೀನಿ ಸರ್, ಇದ್ರ ಮೇಲೆ ಏನಾದ್ರೂ ನಿಮ್ಗೆ ನಂಬಿಕೆ ಇದೆ? ನಂಬಿಕೆ ಇಲ್ಲ, ಹಿಂದೆನೆ ಮಾಡಿಲ್ಲ ಅವ್ರು, ಇನ್ನು ಮುಂದೆ ಏನು ಮಾಡ್ತಾರಂತ ನಂಬಿಕೆ ಇಟ್ಕೋಬೇಕು ನಾವು. ಈಗಿರೋ ಶಾಸಕರು ನಿಮ್ಮ ಸಮಸ್ಯೆ ಹೇಳ್ಕೊಳ್ಳೋಕೆ ಸಿಗ್ತಾರೆ ಮೇಡಮ್? ಸಿಗ್ತಾರೆ, ಎನಿ ಟೈಮ್ ಸಿಗ್ತಾರೆ. ದೇಶ ಧರ್ಮ ಅಂತ ಬಂದಾಗ ನಿಮ್ಮ ಶಾಸಕರು ನಿಮ್ಮ ಒಟ್ಟಿಗೆ ನಿಂತ್ಕೋತಾರೆ? ಹಾಂ, ನಿಂತ್ಕೋತಾರೆ. ಮಾಡಿದ್ದಾರೆ ನಮ್ಮ ಶಾಸಕರು, ಈಗ ಅಲ್ಪ ಸ್ವಲ್ಪ ಅನ್ನೋಕ್ಕಿಂತನೇ ಹೆಚ್ಚಿಗೆ ಮಾಡಿದ್ದಾರೆ ಅವರು. ಆದರೂ ಕೂಡ ಇನ್ನೂ ಒಂದು ಸ್ವಲ್ಪ ಅಲ್ಲಲ್ಲೇ ಉಳಿದಿದೆ, ಮಾಡ್ತಾರೆ ಅವರು, ಅವ್ರ ಮೇಲೆ ನಮಗೆ ಭರವಸೆ ಇದೆ.